ಪರಮಾತ್ಮನೇ ನೀನು ಭವರೋಗ ವೈದ್ಯ ಭಕ್ತರ ನಿಧಿಯೇ ಭವರೋಗ ವೈದ್ಯ ಭಕ್ತರ ನಿಧಿಯೇ ಪವಡಿಸು ಪರಮಾತ್ಮನೇ ಸಜ್ಜೆ ಮನೆಯಲ್ಲಿ ಕುಂಡಲದಿ ರಚಿಸಿದ ಸಜ್ಜೆ ಮನೆಯಲ್ಲಿ ಇಂದ್ರ ಮಾಣಿಕ್ಯಮಯ ಮಂಟಪದಲ್ಲಿ ಇಂದ್ರ ಮಾಣಿಕ್ಯಮಯ ಸ್ವಾಮಿಯು ನಿದ್ರಿಸುವಂತಿದೆ. ನಾನು ಸ್ವಲ್ಪ ಹೊತ್ತು ವಿಶ್ರಮಿಸಿಕೊಳ್ಳುವೆನು. ಜಗವೆಲ್ಲ ತುಂಬಿದೆ ಅರಿತು ಬೆರೆತು ನೆನೆವೆನು ದೇವ ಜಗವಿದೆ ನಿನ್ನ ಮಾಯೇ ಕಪಟ ನಾಟಕ ಸೂತ್ರಧಾರಿ ಜ್ಞಾನ ಗೋಚರ ಗಾನ ವಿಹಾರಿ ಕಪಟ ನಾಟಕ ಸೂತ್ರಧಾರಿ ಜ್ಞಾನ ಗೋಚರ ಗಾನ ವಿಹಾರಿ ಆನಂದ ಮನ ಕಾನಂದ ಆನಂದ ಮನ ಕಾನಂದ ನಿಮ್ಮ
ನಿನ್ನಯ ಧ್ಯಾನ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ. ಶಾಂತಾಕಾರ ಕೃಷ್ಣ ಕೃಷ್ಣ ಶಾಂತಾಕಾರ ಜ್ಞಾನ ಗೋಚರ ಶಾಂತಾಕಾರ ಜ್ಞಾನ ಗೋಚರ ನಿತ್ಯ ನಿರಂಜನ ಸತ್ಯ ಸ್ವರೂಪ ನಿತ್ಯ ನಿರಂಜನ ಸತ್ಯ ಸ್ವರೂಪ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ. ಅರೆತೋ ಬೆರೆತೋ ನೆನೆವೆನು ದೇವ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ. ನಿನ್ನ ಮಾಯೆ ನಿನ್ನ ಮಾಯೆ. ಶ್ರೀಕೃಷ್ಣ ಪರಮಾತ್ಮನು ನಿದ್ರಿಸುವಂತಿದೆ. ಹೇ ಪರಮಾತ್ಮ, ಅರೆ ಮುಚ್ಚಿದ ಕಣ್ಣುಗಳಿಂದ ಈ ಪ್ರಪಂಚದ ಲೀಲೆಗಳನ್ನು ನೋಡುತ್ತಿರುವೆಯಾ? ಹೇ ಭಕ್ತಪರಾಧೀನ, ಭಕ್ತರನ್ನು ಕಾಪಾಡುವ ಬಿರುದನ್ನು ಹೊತ್ತ ಸ್ವಾಮಿ, ನಿದ್ರಿಸು ದೇವ ನಿದ್ರಿಸು. ನೀನು ಎಚ್ಚರಗೊಳ್ಳುವವರೆವಿಗೂ ನಾನು ಈ ದ್ವಾರದಲ್ಲಿ ಕಾಯುವೆನು. ಭವನದ ಶೃಂಗಾರ ವೈಭವ ಮಾಧವನರ ಮನೆಯು ಮನಕ್ಕೆ ಮೋದಗೊಳಿಪುದು ಬಲ. ಮಾಧವನರ ಮನೆಯು ಮನಕ್ಕೆ ಮೋದಗೊಳಿಪುದು ಬಲ. ಮೋಜಗದೊಳಿದಕ್ಕೆ ಸಾಟಿ ಕಾಣನ ಬಲ ಬಲ ಬಲ. ಹೊತ್ತು ರತ್ನಗಳಿಂದ ಕೆತ್ತಿರುವ ಗೋಡೆಗಳು, ಹೊತ್ತು ರತ್ನಗಳಿಂದ ಕೆತ್ತಿರುವ ಗೋಡೆಗಳು, ವಜ್ರಗಳ ಕಂಬಗಳು, ವಜ್ರಗಳ ಕಂಬಗಳು, ನೀಲ ಪಚ್ಚ ಕೆಂಪುಗಳು, ವಜ್ರಗಳ ಕಂಬಗಳು, ವಜ್ರಗಳ ಕಂಬಗಳು, ನೀಲ ಪಚ್ಚ ಕೆಂಪುಗಳು, ಗೋಮೇಧಿಕ ಪುಷ್ಯರಾಗ ವೈಡೂರ್ಯಗಳ ಸೊಬಗು, ಗೋಮೇಧಿಕ ಪುಷ್ಯರಾಗ ವೈಡೂರ್ಯಗಳ ಸೊಬಗು, ಚಿನ್ನದ ಕಳಸಗಳು ಥಳ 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 ಹೊಳೆಯುವವು, ಚಿನ್ನದ ಕಳಸಗಳು ಥಳ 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 ಹೊಳೆಯುವವು. ಮಾಧವನರ ಮನೆಯು ಮನಕ್ಕೆ ಮೋದಗೊಳಿಪುದು, ಮೋಜಗದೊಳಿದಕ್ಕೆ ಸಾಟಿ ಕಾಣೆನ ಭಲೆ ಭಲೆ ಭಲೆ. ಮಾಧವನ ಅರಮನೆಯು ಎನಿತು ರಮ್ಯವೋ,
ಶ್ರೀಹರಿಯ ಹೃದಯವಿದು ಅತಿ ನಿಗೂಢವ. ಮಾಧವನ ಮನೆಯು ಎನಿತು ರಮ್ಯವ. ಶ್ರೀಹರಿಯ ಹೃದಯವಿದು ಅತಿ ನಿಗೂಢವ. ಎತ್ತಲು ನೋಡುತ್ತಿರ ಹೊನ್ನಿನ ಪುತ್ತಳಿಗಳು, ಎತ್ತಲು ನೋಡುತ್ತಿರ ಹೊನ್ನಿನ ಪುತ್ತಳಿಗಳು. ಚಿತ್ತಕ ಮುದವನು ಬೀರ್ತಲಿರುವುದು ನೋಡಲು, ಚಿತ್ತಕ ಮುದವನು ಬೀರುತ್ತಲಿರುವುದು ನೋಡಲ್. ಮಾಧವನರ ಮನೆಯು ಮನಕ್ಕೆ ಮೋದಗೊಳಿಪದು ಬಲ. ಓ ಜಗದೊಳಿದಕ್ಕೆ ಸಾಟಿ ಕಾಣ್ಯನ ಬಲ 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 ಬಲ. ಏನೀ ಭವನ, ಏನೀ ಶೃಂಗಾರ, ಏನೀ ವೈಭವ, ಇದೇನು ಮಾಧವನ ಅರಮನೆಯೋ ಇಲ್ಲ ದೇವೇಂದ್ರನ ಅಮರಾವತಿಯೋ? ಎತ್ತ ನೋಡಿದ ರಕ್ತ, ಎತ್ತ ನೋಡಿದ ರಕ್ತ, ಮುತ್ತು ರತ್ನ ವಜ್ರ ವೈಢೂರ್ಯಗಳನ್ನೇ ಇಟ್ಟು ಕೆತ್ತಲ್ಪಟ್ಟ ಸಾಲುಗಂಬಗಳ ಸೊಬಗು, ನವರತ್ನ ಖಚಿತವಾದ ಮಂಟಪಗಳು, ದೃಷ್ಟಿ ಬೀರಿದಷ್ಟು ನಯನ ಮನೋಹರವೀವ ಅದ್ಭುತ ಕಲಾಚಾತುರ್ಯ. ಸ್ವರ್ಗ ಮರ್ತ್ಯ ಪಾತಾಳ ಲೋಕಗಳಲ್ಲೂ ಕಾಣಿಸದಷ್ಟು, ವರ್ಣಿಸಲು ಅಸಾಧ್ಯವೆನಿಸುವಷ್ಟು ವೈಭವೋಪೇತವಾಗಿ ಕಂಗೊಳಿಸುತ್ತಿರುವುದಲ್ಲ ಈ ಮಾಧವನ ಭವನ. ಈ ಸಾರ್ವಭೌಮನ ಭವ್ಯ ಸ್ವಾಗತಕ್ಕೆ ಇಡೀ ದ್ವಾರಕಾ ನಗರವೇ ಸಿದ್ಧಗೊಂಡಿರುವುದಲ್ಲದೆ ದುರ್ಯೋಧನ ದುರ್ಯೋಧನ ಭಾ ಭಾ ಎಂದು ಕೈ ಬೀಸಿ ಕರೆಯುವಂತೆ, ಜೀವಂತ ಸುಂದರಿಯರನ್ನೇ ನಾಚಿಸುವಂತೆ ಕೆತ್ತಲ್ಪಟ್ಟ ಶಿಲಾಬಾಲಿಕೆ ಎಷ್ಟೊಂದು ಸುಂದರವಾಗಿದೆ ಈ ಶಿಲಾಬಾಲಿಕೆಯರ ಕೆತ್ತನೆ. ಬಳ್ಳಿಯಂತೆ ಹಬ್ಬಿರುವ ನಡು, ಸಂಪಿಗೆಯಂತಹ ನಾಸಿಕ, ಮಿಂಚಿನಂತೆ ಫಳ ಫಳ ಫಳನೆ ಹೊಳೆಯುವ ನಯನಗಳು, ಮಧುಚಂದ್ರನನ್ನೇ ಮೋಹಿಸಿಬಿಡುವಂತಹ ಮಂದಹಾಸ. ಅಬ್ಬಬ್ಬ, ಈ ಶಿಲಾಬಾಲಿಕೆಯರ ಭಾವಭಂಗಿಯ ತೋರಿ ಓರೆ ನೋಟವ ಬೀರಿ ಕಡೆಗಣ್ಣಿನ ಕುಡಿ ನೋಟದಿಂದಲೇ ಈ ಸಾರ್ವಭೌಮನ ಸುಪ್ತ ಶರೀರವನ್ನೇ ಬಡಿದೆಬ್ಬಿಸಿ ಶೃಂಗಾರ ಭಾವ ಮೂಡಿಸಿದ ಈ ಶಿಲಾಬಾಲಿಕೆಯರನ್ನ ಹಾಗೇ ಒಂದು ಸಾರಿ ಬಿಗಿದಪ್ಪಲೇ ಎನ್ನುವ ಭ್ರಾಂತು. ಭಲೆ ಭಲೆ ಸ್ವಾಗತ ಸ್ವಾಗತ ಕುರುನಂದನ, ಸ್ವಾಗತ ವಯ್ಯ ದುರ್ಯೋಧನ. ಸ್ವಾಗತ ಸ್ವಾಗತ ಕುರುನಂದನ, ಸ್ವಾಗತ ವಯ್ಯ ದುರ್ಯೋಧನ. ಸ್ವಾಗತ ಸ್ವಾಗತ ಕುರುನಂದನ.
ಕುರುವಂಶ ಕುಲ ತಿಲಕ ಕೌರವೇಶ್ವರ ಕುರುವಂಶ ಕುಲ ತಿಲಕ ಕೌರವೇಶ್ವರ ನವರತ್ನ ಖಚಿತ ಸಿಂಹಾಸನಾಧೀಶ್ವರ ಕುರುವಂಶ ಕುಲ ತಿಲಕ ಕೌರವೇಶ್ವರ ನವರತ್ನ ಖಚಿತ ಸಿಂಹಾಸನಾಧೀಶ್ವರ ಭಲೆ ಭಲೆ ಕುರುವಂಶ ಕುಲ ತಿಲಕ ಕೌರವೇಶ್ವರ ನವರತ್ನ ಖಚಿತ ಸಿಂಹಾಸನಾಧೀಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಭಲೆ ಭಲೆ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ರಣರಂಗಧಿ ಧೀರ ಪ್ರಚಂಡ ಕೌರವ ರಣರಂಗಧಿ ಧೀರ ಪ್ರಚಂಡ ಕೌರವ ಸ್ವಾಗತ ಸ್ವಾಗತ ಕುರುನಂದನ ಸ್ವಾಗತ ವಯ್ಯ ದುರ್ಯೋಧನ ಸ್ವಾಗತ ವಯ್ಯ ದುರ್ಯೋಧನ ಸ್ವಾಗತ ಸ್ವಾಗತ ಕುರುನಂದನ ನಂದನ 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 ಇದೇನು ನನಗೇನು ಮತಿಭ್ರಮಣೆಯೇ ಅಥವಾ ಕನಸೆ? ಕೆತ್ತಲ್ಪಟ್ಟ ಶಿಲಾಬಾಲಿಕೆಯರು ಮಾಯಾಂಗನೆಯರಂತೆ ಚಂಗನೆ ಜಿಗಿದು ಹಾಡಿ ಹೊಗಳಿ ನರ್ತಿಸಿದ್ದೂ ಅಲ್ಲದೆ ವಿಷಯ ಲಂಪಟನಲ್ಲದ ಏಕಪತ್ನಿವ್ರತಸ್ಥನಾದ ಈ ದುರ್ಯೋಧನನ ಮನಸ್ಸನ್ನೇ ಚಂಚಲಗೊಳಿಸಿ ಮಿಂಚಿನಂತೆ ಮಾಯವಾಗಿ ಬಿಟ್ಟರಲ್ಲ. ಇದಂತಹ ಮಾಯೆ ಮಾಯೆ ಓ ಇದೆಲ್ಲವೋ ಕೃಷ್ಣನು ನನ್ನನ್ನು ಮೋಹದ ಜಾಲದಲ್ಲಿ ಸಿಲುಕಿಸಬೇಕೆಂದು ಹೂಡಿರುವ ತಂತ್ರ. ಕೃಷ್ಣ, ಈ ನಿನ್ನ ಮಾಯಾಶಯನಾಗಾರವನ್ನು ಕಂಡು ಬೆರಗಾಗುವನಲ್ಲ ಈ ಕೌರವೇಶ್ವರ. ಸಿರಿ ಸಂಪತ್ತಿನ ಹಸ್ತಿನಾವತಿಯ ಕುರು ಸಾಮ್ರಾಜ್ಯಕ್ಕೆ ಹೇಗೆ ಏಕೈಕ ಚಕ್ರೇಶ್ವರನು, ಹಾಗೆ ನನ್ನ ಸತಿ ಭಾನುಮತಿಯ ಹೃದಯ ಸಾಮ್ರಾಜ್ಯಕ್ಕೂ ಏಕೈಕ ಸಿಂಧೂರ ತಿಲಕ ಪತಿವ್ರತ ಶಿರೋಮಣಿ ಗಾಂಧಾರಿ ದೇವಿಯ ಗರ್ಭ ಸಂಜಾತ ಸಮಗ್ರ ಪೃಥ್ವಿಯನ್ನೇ ಶಾಸನವಾಗಿಸಬಲ್ಲ ವಸುಂಧರೆಯ ಕುವರ
ಇಂತಹ ಜನ್ಮ ಜೀವನ ಗುಣವೃತ್ತಾಂತವಿರುವ ನನಗೆ ರೂಪಸಿಯರನ್ನು ಸೃಷ್ಟಿಸಿ ಮೋಹದ ಜಾಲ. ನನ್ನ ಶಕುನಿಯ ಮಾವನ ಮಾತಿಗೆ ಬದ್ಧನಾಗಿ ನಾನೇ ಖುದ್ದಾಗಿ ಇವನ ಅರಮನೆಗೆ ಬಂದಿದ್ದೂ ಅಲ್ಲದೆ ಇವನ ಭವನವನ್ನ ಪರಿಪರಿಯಾಗಿ ಮನಸೋ ಇಚ್ಛೆ ಹೊಗಳುವುದಕ್ಕೆ ನಾನೇನು ಹೊಗಳು ಬಂಟನೇನು? ನವಖಂಡ ಭೂಮಂಡಲಾದೀಪ ನವರತ್ನ ಮಣಿಮುಕುಟ ವಿಭ್ರಮದಿಂದ ನಿರಂತರ ನಿಜಪಾತಂ ಪುರಸ್ಕೃತನಾಗಿ ಕುರುವೀರ ಚಂಡ ನಿರ್ಮೂಲನ ಧೂರ್ದಂಡ ಬಲಪಂಡಿತನಾಗಿ ದಿಗ್ದಿಗಂತ ಯಶೋಚರಿತ ಭಯಂಕರ ಸಾಮ್ರಾಜ್ಯಾಧಿಪನಾದ ಈ ಚಂದ್ರಕುಲ ಚಕ್ರೇಶ್ವರನ ಭವನಕ್ಕಿಂತಲೂ ಈ ಮಾಧವನ ಭವನ ಅತಿಶಯವೇ, ರಮಣೀಯವೇ, ಶೋಭಾಯಮಾನವೇ? ಅದೆಂದೆಂದಿಗೂ ಸಾಧ್ಯವಿಲ್ಲ. ಅಂತೂ ದಾಯಾದಿಗಳ ಕಣ್ತಪ್ಪಿಸಿ ನನ್ನ ಮಾವನ ಸಲಹೆಯಂತೆ ಈ ದ್ವಾರಕಾ ನಗರಿಯನ್ನು ಅವರಿಗಿಂತ ಮೊದಲೇ ಬಂದು ತಲುಪಿದ್ದಾಯಿತು. ಇನ್ನೇನಿದ್ದರು ಆ ಕೃಷ್ಣನನ್ನ ಸಂಧಿಸಿ ಸೈನ್ಯದ ಸಹಾಯವನ್ನು ಪಡೆದುಕೊಂಡು ಯುದ್ಧ, ಭೀಕರ ಯುದ್ಧಕ್ಕೆ ಸಿದ್ಧನಾಗುವುದಷ್ಟೇ. ಓ ಸಾತ್ಯಕಿ ಕೃಷ್ಣನ ಪರಮ ಭಕ್ತ. ಸಾತ್ಯಕಿ, ಎಲ್ಲಿ ನಿಮ್ಮ ಪರಮಾತ್ಮನೋ? ಶ್ರೀಕೃಷ್ಣ ಪರಮಾತ್ಮರು ನಿದ್ರಿಸುತ್ತಿರುವರು. ಏನು? ಎಚ್ಚರಗೊಳ್ಳುವರು. ಕುಳಿತುಕೊಳ್ಳಿ. ಕೃಷ್ಣನು ಇಲ್ಲಿ ನಿದ್ರಿಸುತ್ತಿರುವನೇ? ಹೌದು ಮಹಾರಾಜ. ಎಲ್ಲ ಮಾಯಾವಿ. ವಸಂತ ಕುಸುಮಾಗ್ರಣಿತ ಕುಸುಮದರ ಸುಗಂಧ ಸುವಾಸನೆಯ ಪರಿಮಳದಿಂದ ಕಂಗಳಿಸುತ್ತ ಚತುರ್ದಶ ಭುವನ ಬ್ರಹ್ಮಾಂಡಗಳಲ್ಲಿ ಅಚಲ ಕೀರ್ತಿ ಗಳಿಸಿದ ಈ ದ್ವಾರಕಾ ನಗರದ ಹರಸ ನಂದಗೋಪಾಲ ಎಲ್ಲೋ ವಿರಾಟನ ಪುತ್ರಿ ಉತ್ತರ ವಿವಾಹ ಸಂದರ್ಭಕ್ಕಾಗಿ ಹಗಲು ರಾತ್ರಿ ಜಾಗರಣೆ ಮಾಡಿದಂತೆ ತೋರುತ್ತಿದೆಯಲ್ಲವೇ ಸಾತ್ಯಕಿ? ಇರಬಹುದು ಮಹಾರಾಜ. ನಿದ್ರಿಸು ಕೃಷ್ಣ, ನಿದ್ರಿಸು. ಸಾತ್ಯಕಿ, ಆದರೂ ಇವನೆಂತಹ ಸುಖ ಪುರುಷನಯ್ಯ. ರಾಜ್ಯಭಾರವನ್ನೆಲ್ಲ ತನ್ನ ಅಣ್ಣನಾದ ಬಲಭದ್ರ ದೇವನಿಗೆ ಒಪ್ಪಿಸಿ ತಾನು ಮಾತ್ರ ಸುಖ ತಲ್ಪದಲ್ಲಿ ಲೀನವಾಗಿರುವನಲ್ಲ. ಇರಲಿ, ನಿದ್ರಿಸು. ಸಾತ್ಯಕಿ, ನನ್ನದೊಂದು ಮಾತಿರುವುದು. ಅದೇನು ಕುರುರಾಜ? ನಮಗೂ ಪಾಂಡವರಿಗೂ ಯುದ್ಧವು ಸಂಘಟಿಸುವುದು. ಅದರಲ್ಲಿ ನೀವುಗಳು ನನ್ನ ಪಕ್ಷವನ್ನು ವಹಿಸಬೇಕು. ಇದಕ್ಕೆ ನಾನು ಉತ್ತರ ಕೊಡಲು ಸಾಧ್ಯವಿಲ್ಲ ಮಹಾರಾಜ. ಏಕೆ? ಏಕೆಂದರೆ ನಾವು ಸ್ವತಂತ್ರರಲ್ಲ, ಶ್ರೀಕೃಷ್ಣ ಪರಮಾತ್ಮನ ಅಧೀನರು. ಸ್ವಾಮಿ ಸರಿ. ಎಲ್ಲಿರುವರೋ ನಾವು ಅಲ್ಲಿಯೇ ಇರುವೆವು. ಸರಿ, ಸರಿಯಾದ ಮಾತು ಸಾತ್ಯಕಿ. ಒಂದು ವೇಳೆ ನಿಮ್ಮ ಕೃಷ್ಣನು ನನ್ನ ಪಕ್ಷವನ್ನು ವಹಿಸಿದ್ದೇ ಆದರೆ ಇಡೀ ಯಾದವ ಹಕ್ಷೋಹಿಣಿ ಸೈನ್ಯವೇ ನನ್ನನ್ನು ಸೇರಿದಂತಲ್ಲವೇ? ಓಹೋ, ಅದರಲ್ಲಿ ಸಂದೇಹವೇಕೆ ಮಹಾರಾಜ? ಸಂದೇಹ? ಪಾಂಡವರಿಗಿಂತ ಮೊದಲೇ ಈ ದ್ವಾರಕಾ ನಗರಿಯನ್ನು ತಲುಪಿರುವ ನನಗೆಂತಹ ಸಂದೇಹ? ಸಾತ್ಯಕಿ, ನಿಮ್ಮ ಕೃಷ್ಣನು ಎಂದಿದ್ದರು ಹೇಗಿದ್ದರು ನನ್ನ ಪಕ್ಷವನ್ನು ವಹಿಸಲೇಬೇಕು. ನಿದ್ರಿಸು ಕೃಷ್ಣ, ನಿದ್ರಿಸು. ಸ್ವಾಮಿಯು ಎಚ್ಚರಗೊಳ್ಳಲಿ, ಈ ಪೀಠದಲ್ಲಿ ಕುಳಿತುಕೊಳ್ಳಿ. ಆದರೂ ಈ ಕಪಟಿ ಕೃಷ್ಣನು ಹಗಲು ನಿದ್ರೆಯಲ್ಲೇ ಮಗ್ನನಾಗಿರುವನೆಂದರೆ ಏನೋ ಒಳಸಂಚು ರೂಪಿಸಿರಲೇಬೇಕು. ಇವನು ತಾನಾಗಿ ಎಚ್ಚರಗೊಳ್ಳುವವರೆಗೂ ನಾನು ಇಲ್ಲಿಯೇ ಕಾದು ಕುಳಿತು ಬಂದ ಕಾರ್ಯವನ್ನು ಸಾಧಿಸಿಕೊಂಡೇ ಹೋಗುವೆನು. ಏನಿದು ನನಗೆ ಮತ್ತೆ ಮತ್ತೆ ಭ್ರಾಂತಿಯ ಚಪಲ? ಎಂತಹ ಅನರ್ಥವಾಗುತ್ತಿತ್ತು. ನಾನಾರು ಅಹಿತಾಮಹ ದಿಗ್ದಿಗಂತ ಜಗತ್ ಪ್ರಚಂಡ ಉತ್ತಂಡ ದೋರ್ದಂಡ ವೈರಿಗಳ ಗಂಡ
ಗಂಡುಗಲಿಗಳ ಗಂಡ ರಣ ಪ್ರಚಂಡ ಮಲ್ಲರೋಳ್ ಮಲ್ಲ ಜಗದೇಕ ಮಲ್ಲ ಮಲ್ಲರನ್ನೆಲ್ಲ ಗೆಲ್ಲಬಲ್ಲ ಛಲದಂಕ ಮಲ್ಲ ಹಸ್ತಿನಾವತಿಯ ಸಿಂಹಾಸನಾಧೀಶ್ವರನಾದ ನಾನು ಕೇವಲ ಈ ಗೋಪಾಲಕನ ಪಾದತಳದಲ್ಲಿ ಅದೆಂದಿಗೂ ಸಾಧ್ಯವಿಲ್ಲ. ಅಸಂಭವ, ಅಪಮಾನ. ಈ ಸಾರ್ವಭೌಮನಿಗೆ ಯೋಗ್ಯವಾದ ಸ್ಥಾನ